ಮೇಲನರಿಯದ ನೃಪನ ಬಾಳಿಕೆ ಗಾಳಿಗೊಡ್ಡಿದ ಸೊಡರು ನೀರದ ಜಾಲ ದೊಡ್ಡಣೆ ಸುರಧನುವಿನಾಕಾರ ಶವದುಡಿಗೆ ಬಾಳಿಗೌಕಿದ ಕುರಳು ಭುಜಗನ ಹೇಳಿಗೆಯ ಲಿಕ್ಕಿದ ಕರವು ಬೆಳ್ಳಾಲ ಹಬ್ಬುಗೆಯವನ ಸಿರಿ ಭೂಪಾಲ ಕೇಳಿಂದ ರಾಜ ಕೇಳು. ಮುಂದಾಲೋಚನೆ ಇಲ್ಲದ ರಾಜನ ಬದುಕು ಗಾಳಿಗೆ ಸಿಕ್ಕಿದ ದೀಪದಂತೆ ಚಂಚಲವಾದುದು, ಮೋಡಗಳ ಸಮೂಹದಂತೆ ಅಶಾಶ್ವತವಾದುದು, ಕಾಮನ ಬಿಲ್ಲಿನ ಆಕಾರದಂತೆ ಕ್ಷಣಿಕವಾದುದು. ರಾಜನ ಸಂಪತ್ತು ಹೆಣದ ಮೇಲಿನ ವಸ್ತ್ರದಂತೆ ನಿರರ್ಥಕವಾದುದು, ಕತ್ತಿಯಿಂದ ಒತ್ತಿ ಹಿಡಿದಿದ್ದ ಕತ್ತಿನಂತೆ ಅಶಾಶ್ವತವಾದುದು, ಹಾವಿನ ಬುಟ್ಟಿಯಲ್ಲಿ ಇಟ್ಟ ಕೈಯಂತೆ ಅಪಾಯಕಾರಿಯಾದುದು, ಬಿಳಿಯ ಆಲದ ಮರದ ಹಬ್ಬುಗೆಯಂತೆ ನಿರರ್ಥಕವಾದುದು. ರಾಜನೇ ಕೇಳು ಎಂದ ನಾರದ. ಫಲಬಹುದ ಕೆಡಲೀಯದ ಅಳಿ ಪರಿಮಳವ ಕೊಂಬಂದದಲೇ ನೀನಾಳ್ವಿಳೆಯ ಕರದರ್ಥವನು ತೆಗೆವೈ ಪ್ರಜಯ ನೋಯಿಸದೆಯೇ ಹಲವು ಸನ್ಮಾನದಲ್ಲಿ ನಯದಲ್ಲಿ ಚಲಿಸದಿಪ್ಪಂದದಲ್ಲಿ ರಾಜ್ಯವನಿಲಿಸುವ ಭಿಮತ ಮಂತ್ರಿಯುಂಟೆ ರಾಯ ನಿನಗೆಂದ. ಫಲವಾಗುವುದನ್ನು ಹೂವನ್ನು ಕೆಡಿಸದಂತೆ ದುಂಬಿಯು ಹೇಗೆ ಪರಿಮಳದ ಮಕರಂದವನ್ನು ತೆಗೆದುಕೊಳ್ಳುವುದೋ ಹಾಗೆ ನೀನು ನಿನ್ನ ಪ್ರಜೆಗಳನ್ನು ನೋಯಿಸದೆ ಆಳ್ವಿಕೆಗೆ ಬೇಕಾದ ತೆರಿಗೆಯ ಹಣವನ್ನು ಪಡೆಯುವೆಯಲ್ವೇ? ಹಲವು ಬಗೆಯ ಗೌರವದಿಂದ ರಾಜನೀತಿಯಲ್ಲಿ ಪ್ರಜೆಗಳನ್ನು ಒಲಿಸಿಕೊಂಡು ರಾಜ್ಯವನ್ನು ಸ್ಥಿರವಾಗಿ ನೆಲೆಗೊಳಿಸಬಲ್ಲ ಮಂತ್ರಿ ನಿನಗಿದ್ದಾನೆಯೇ? ನೆಚ್ಚದಿರು ಸಿರಿಯನು ವೃಥಾ ಮದಗಿಚ್ಚಿ ನುರಿಯಲಿ ಬೇಯದಿರು ಮಿಗೆ ಬೆಚ್ಚಿ ಬೆದರಿದಿರೆಡರಿನಲಿ ಮಿಗೆ ಬೆಚ್ಚಿ ಬೆದರದಿರೆಡರಿನಲಿ ಸತ್ಯವನು ಚಲಿಸದಿರು ಮೆಚ್ಚದಿರ ಸತ್ಯವನು ಗುಣವನು ಮುಚ್ಚದಿರು ಅಪಕೀರ್ತಿ ನಾರಿಯ ಮೆಚ್ಚದಿರು ಅಪಕೀರ್ತಿ ನಾರಿಯ ಮೆಚ್ಚದಿರು ಮರುಳಾಗದಿರು ಭೂಪಾಲ ಕೇಳೆಂದ. ಐಶ್ವರ್ಯವನ್ನು ನಂಬಿಕೊಳ್ಳಬೇಡ, ಮದವೆಂಬ ಬೆಂಕಿಯಲ್ಲಿ ವ್ಯರ್ಥವಾಗಿ ಬೇಯಬೇಡ, ಕಷ್ಟ ಬಂದಾಗ ಅತಿಯಾಗಿ ಬೆಚ್ಚಿ ಬೆದರಬೇಡ, ಸತ್ಯವನ್ನು ಬಿಟ್ಟು ಎಂದೂ ನಡೆಯಬೇಡ, ಅಸತ್ಯವನ್ನು ಮೆಚ್ಚಬೇಡ, ಗುಣವನ್ನು ಅಡಗಿಸಬೇಡ, ಅಪಕೀರ್ತಿ ಎಂಬ ನಾರಿಯನ್ನು ಮೆಚ್ಚಿಕೊಳ್ಳಬೇಡ, ಅವಳಿಗೆ ಮರುಳಾಗಬೇಡ. ಅರಸು ರಾಕ್ಷಸ ಮಂತ್ರಿಗೆಂಬುವ ಮೊರೆವ ಹುಲಿ ಪರಿವಾರ ಹದ್ದಿನ ನೆರವಿ ಬಡವರ ಭಿನ್ನಪವನು ಇನ್ನಾರು ಕೇಳುವರು ಉರಿ ಉರಿ ಉದ್ದಿದೆ ದೇಶ ನಾವಿನ್ನಿರಲು ಬಾರದೆನುತ್ತ ಜನ ಬೇಸರಿನ ಬೇಗೆಯಲಿರದಲೇ ಭೂಪಾಲ ಕೇಳೆಂದ. ರಾಜನು ರಾಕ್ಷಸ, ಮಂತ್ರಿಯಾದವನು ಗರ್ಜಿಸುವ ಹುಲಿ, ಪರಿವಾರದವರೇ ಹದ್ದುಗಳ ಗುಂಪು. ಹಾಗಿರುವಾಗ
ಬಡವರನ್ನು ಕೇಳುವವರಾರು? ದೇಶ ಉರಿಯುತ್ತಿದೆ, ಇನ್ನು ನಾವು ಇಲ್ಲಿರಬಾರದು ಎಂದು ಪ್ರಜೆಗಳು ಬೇಸರಗೊಂಡಿಲ್ಲ ತಾನೆ? ಕೃಷಿ ಮೊದಲು ಸರ್ವಕ್ಕೆ, ಕೃಷಿಯಿಂಪಸರಿಸುವುದು, ಆ ಕೃಷಿಯನುದ್ಯೋಗಿಸುವ ಜನವನು ಪಾಲಿಸುವುದು. ಆ ಜನಪದದ ಜನದಿ ವಸು ತೆರಳುವುದು, ವಸುವಿನಿಂ ಸಾಧಿಸುವಡೆ ಆವುದು ಅಸಾಧ್ಯವು. ಅದರಿಂ ಕೃಷಿ ವಿಹೀನನ ದೇಶವದು ದುರ್ದೇಶ, ಕೃಷಿ ವಿಹೀನನ ದೇಶವದು ದುರ್ದೇಶ ಕೇಳೆಂದ. ಕೃಷಿಯೇ ಎಲ್ಲಕ್ಕೂ ಮೂಲ. ಕೃಷಿಯನ್ನು ವಿಸ್ತರಿಸುವುದು ಮತ್ತು ಕೃಷಿಯ ಉದ್ಯೋಗವನ್ನು ಕೈಕೊಂಡಿರುವ ಜನವನ್ನು ಪೋಷಿಸುವುದು ಅಗತ್ಯ. ಆ ಜನರಿಂದಲೇ ರಾಜ್ಯದ ಸಂಪತ್ತು ಬೆಳೆದು ಬರುವುದು. ಸಂಪತ್ತಿನಿಂದ ಸಾಧಿಸಲಾಗದಂತಹುದು ಯಾವುದಿದೆ? ಆದುದರಿಂದ ಕೃಷಿ ಇಲ್ಲದ ದೇಶವೇ ಹಾಳಾದ ದೇಶ. ಕೃಷಿ ಇಲ್ಲದ ದೇಶವೇ ಹಾಳಾದ ದೇಶ.